Hi guys, welcome back to the channel. Hey, gidira nivella. Hope nivella chanagidira anta ankondi. Then vlog na start maartta idini. So ee ka time correct age 6 gante. So nanu 5 gante ke eddide. Yaake? Because ivattu nanna maternity photoshoot ide. Adikoskara. So nimage sumar disthinda helide nanu maternity photoshoot nanu 9th inda 15th olage maadustha idini anta. So 15th e nan maadsiddu. Okay na. So nan ivaga hair na straightening maadkota idini. So nan channel na first time yaradru visit maartta idre please nan channel na subscribe maadkondu support maadi. So idu kuda ondu lengthy vlog agirutte nimige. I hope nivellru enjoy maartira konevargu anta. So nanu hairstyle galna yenu different aga yenu try maadak hogilla because nandella dress almost long gown agidrinda nanu free hairs ne bidona anta ankondidde adikoskara straightening maadkonta idini. So nange avattu male ittu tumma male bartha ittu aita. So shoot agatto illvo on baya baya dalle avattu edvi nodudre belagge nu male bartha ittu. So photographer matte naavu decide madidvi ondu 7:30 mele madana so that male sulpa kammi agirutte anta ankondo naavu ashtottige hodvi. So ille nammane hatra ondu falls ide within 5 to 6 km olagene ide adu ondu TK falls anta sumar jana gottide adu nanu ondu vlog kuda upload madidde alli hogi bandiddanna. So alle madana chanag barutte anta helidru. So alle madidvi. So mu nanu ibru ready aagi hogta idivi. Neeve nodi alli hogo dari eshtu chanagide anta. Location reach advi navu nanu first dress gold color dress idralli nanu nimge ella dress annu torsilla neevu nanu upload maadidagle nodi nanu idannella Instagram alli upload maartini yarella nanna Instagram alli follow maartta illa daivittu hogi follow maadi bega bega bega. So makeover by Deepa Somanta nanna Instagram page ide adralli neevu follow maadi nannanna nanu pratiyondu photos adralli upload maartini. Total lang nanu one day dinadalli nalak dress alli tegisirodu ondu indoor shoot in mikkid mool dress outdoor shoot nanu maadsirodu nanu innond video dalli nimige nanu elli dress galna tagonde nan yaratra photo shoot maadasta idini yen cost elladannu nan nimage detail age helteni idu just nanna ondu just ondu photo shoot the vlog anta ankondu nan ee video dalli nimige ಏನನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಸೋ ಇನ್ನೊಂದು ವಿಡಿಯೋದಲ್ಲಿ ನಾನು ಫೋಟೋಸ್ ಎಲ್ಲ ನೀವು ಹಾಕ್ತೀನಲ್ಲ ನಾನು ಅದನ್ನ ನೋಡಿ ಆಮೇಲೆ ನೀವು ನನಗೆ ಖಂಡಿತ ಕೇಳ್ತೀರಾ ಯಾರ ಹತ್ರ ಡ್ರೆಸ್ ತಗೊಂಡ್ರಿ ಎಲ್ಲಿ ಫೋಟೋಶೂಟ್ ಮಾಡಿಸಿದ್ದು ಅಂತ. ನಾನು ಅದನ್ನು ನಿಮಗೆ ಇನ್ಸ್ಟಾಗ್ರಾಮ್ ಅಲ್ಲೂ ಅಪ್ಲೋಡ್ ಮಾಡ್ತೀನಿ ಇಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ ಓಕೆನಾ. ಸೊ ಇವಾಗ ಇಲ್ಲಿ ಫಸ್ಟ್ ಸ್ಪಾಟ್ ಇದು ಫಸ್ಟ್ ಸ್ಪಾಟಲ್ಲಿ ನಾವು ತಗೊಂಡ್ವಿ. ನಾನು ತುಂಬ ಹತ್ರದಲ್ಲಿದ್ದೆ ನೀರಿಗೆ. ಸೊ ನನಗೆ ಆಮೇಲೆ ಅಲ್ಲಿ ಚೆನ್ನಾಗಿ ಬಂತು ಫೋಟೋಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ಅಲ್ಲೂ ತೆಗೆಸ್ಕೊಂಡು ಆಮೇಲೆ ನಾವು ಬೇರೆ ಇನ್ನೊಂದು ಲೊಕೇಶನ್ಗೆ ಹೋಗೋಣ ಅಂತ ಹೇಳಿ ಹೋದ್ವಿ. ಸೊ ಇಲ್ಲಿ ನಾನು ಡ್ರೆಸ್ ಎಲ್ಲ ಎಲ್ಲಿ ಚೇಂಜ್ ಮಾಡಿದೆ ಅಂತ ಹೇಳಿದ್ರೆ ನಾನು ಮೊದಲೇ ಕಾರಲ್ಲಿ ನಮ್ಮದು ಹಿಂದ್ಗಡೆ ಬ್ಯಾಕ್ ಸೀಟ್ ಇದೆಯಲ್ಲ ಅಲ್ಲಿ ತುಂಬ ಸ್ಪೇಸ್ ಇದೆ ಮತ್ತು ನಾವು ಇದನ್ನೆಲ್ಲ ತೊಗೊಂಡು ಹೋಗಿದ್ವಿ ಬೆಡ್ಶೀಟ್ ಎಲ್ಲ ತೊಗೊಂಡು ಹೋಗಿದ್ವಿ. ಸೊ ನಂಗೆ ಸೋಮು ಹೆಲ್ಪ್ ಮಾಡಿದ್ರು ನಾನು ಅಲ್ಲೇ ಚೇಂಜ್ ಮಾಡಿದೆ ಸಿನ್ಸ್ ನಂದು ಎಲ್ಲ ದೊಡ್ಡ ದೊಡ್ಡ ಗೌನ್ ಆಗಿದ್ದರಿಂದ ನನಗೆ ಅಷ್ಟೊಂದೇನು ಕಷ್ಟ ಆಗಿಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡೋದಕ್ಕೆ ಅದಕ್ಕೆ ಅಲ್ಲೇ ಚೇಂಜ್ ಮಾಡಿದ್ವಿ. ನೋಡಿ ಇವಾಗ ಆಲ್ರೆಡಿ ತುಂಬ ಬಿಸಿಲು ಬರ್ತಾ ಇದೆ ಸಖತ್ತು ಮಳೆ ಇತ್ತು ಹಂಗೆ ಬಿಸಿಲು ಬರ್ತಾ ಇದೆ ಕಾಣಿಸ್ತಾರೆ ಇಲ್ಲ ಹಾಯ್ ಗಾಯ್ಸ್ ಫೋಟೋಶೂಟ್ ಎಲ್ಲ ಕಂಪ್ಲೀಟ್ ಆಯಿತು ನಾನು ಕಂಪ್ಲೀಟ್ ವ್ಲಾಗ್ನ ಮಾಡೋಕ್ಕಾಗಿಲ್ಲ ಬಿಕಾಸ್ ಮಧ್ಯ ಮಧ್ಯ ಮಳೆ ಬರ್ತಾ ಇತ್ತು ಈ ಥರ ಎಲ್ಲ ಆಗ್ತಿತ್ತು. ಈಗ ಮಧ್ಯಾಹ್ನ ಊಟಕ್ಕೆ ಹೋಗೋಣ ಅಂತ ಎಲ್ಲ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಆ್ಯಕ್ಚುಲಿ ಬೇಗ ಸ್ಟಾರ್ಟ್ ಮಾಡಬೇಕಿತ್ತು ಬಟ್ ಸ್ವಲ್ಪ ಲೇಟ್ ಆಗೋಯ್ತು ಅದಕ್ಕೆ ಇಷ್ಟೊಂದು ಟೈಮ್ ಆಗಿ ಹೋಗ್ತಾ ಇದ್ದೀವಿ ಊಟಕ್ಕೆ.
ನಾನು ಕಂಪ್ಲೀಟ್ ಮಾಡ್ತೀನಿ, ಸಂಜೆ ಮನೆಗೆ ಹೋಗ್ಬಿಟ್ಟು ವ್ಲಾಗ್ನ ಕಂಪ್ಲೀಟ್ ಮಾಡ್ತೀನಿ. ಏನೇನು ಡ್ರೆಸ್ ಹಾಕ್ಕೊಂಡಿದ್ದೆ ಏನು ಅಂತೆಲ್ಲ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಅಲ್ಲಿವರೆಗೂ ಟಾಟಾ. ಇವತ್ತು ನಾನ್ ವೆಜ್ ತೊಗೊಂಡ್ವಿ. ಸೊ ನಾನು 8 ಮಂತ್ಸ್ ಆದಮೇಲೆ ನಾನು ಬಿರಿಯಾನಿನ ತಿಂತಾ ಇರೋದು ಇಲ್ಲಿ. ಓ ಮೈ ಗಾಡ್, ನನಗೆ ಹೆಂಗೆ ಅನ್ನಿಸ್ತು ಗೊತ್ತಾ, ಅಂದರೆ ಈಗಲೂ ನಂಗೆ ತಿನ್ನಬೇಕು ಅಂತ ಅನ್ನಿಸ್ತಿರ್ಲಿಲ್ಲ, ಬಟ್ ಸ್ಟಿಲ್ ಎಲ್ಲರೂ ಅದನ್ನೇ ಆರ್ಡರ್ ಮಾಡಿದರು. ಅಲ್ಲಿ 3 ಪ್ಲೇಟ್ ಅಷ್ಟೇ ಆರ್ಡರ್ ಮಾಡಿದ್ದು ನಾನು ಸೋಮುದ್ರಲ್ಲಿ ಮಾಡಿಕೊಂಡೆ. ನನಗೆ ಇದೆಲ್ಲ ನಂಗೆ ತಿನ್ನಕ್ಕೆ ಆಗ್ತಿರ್ಲಿಲ್ಲ. ಇಷ್ಟು ದಿನ ರೆಸ್ಟೋರೆಂಟ್ಗೆ ಹೋಗಿ ಎಲ್ಲರೂ ಊಟ ಎಲ್ಲ ಮಾಡಿಕೊಂಡು ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ಅವರು ಅವ್ರ ಮನೆಗೆ ಹೊರಟರು. ಸೊ ಔಟ್ಡೋರ್ ಶೂಟ್ ಆಗಿದ್ದರಿಂದ ತುಂಬ ಸುಸ್ತು ಆಗ್ತಾ ಇತ್ತು, ಮತ್ತಲ್ಲಿ ತುಂಬ ಬಿಸಿಲು ಕೂಡ ಇತ್ತು. ನಾವು ಅಂದ್ಕೊಂಡ್ವಿ ಮಳೆ ಬರ್ತಾ ಇದೆ ಇಷ್ಟೊಂದು, ನಾವು ಹೆಂಗೆ ಶೂಟ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಬಟ್ ದೆನ್ ಅಲ್ಲಿಗೆ ಹೋದ್ಮೇಲೆ ಫುಲ್ಲು ಬಿಸಿಲು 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 ಅಂದರೆ ಅಷ್ಟು ಬಿಸಿಲು ಕಣ್ಣೇ ಓಪನ್ ಮಾಡೋಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಸೊ ಇವಾಗ ಓಕೆ, ಮನೆಗೆ ಹೋಗ್ತಾ ಇದ್ದೀವಿ. ಸೊ ನನಗೆ ಫೋಟೋಸ್ ಎಲ್ಲ ಡ್ರೈವಲ್ಲಿ ಸೆಂಡ್ ಮಾಡ್ತಾರೆ, ಅವರೇ ಎಡಿಟಿಂಗ್ ಎಲ್ಲ ಮಾಡ್ತಾರೆ. ಸೊ ಒನ್ಸ್ ಅವರೆಲ್ಲ ಎಡಿಟಿಂಗ್ ಎಲ್ಲ ಮಾಡಿಕೊಟ್ಟಾದ್ಮೇಲೆ ಅದನ್ನು ಅಪ್ಲೋಡ್ ಮಾಡ್ತೀನಿ ನಾನು. ಸೊ ನಾವೀಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ನಿಮ್ಗೆ ಅಲ್ಲಿ ವ್ಲಾಗ್ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡೋಕೆ ಆಗಿಲ್ಲ, ಬಟ್ ಸ್ಟಿಲ್ ನಿಮಗೆ ಫೋಟೋಸು ಅದೆಲ್ಲ ಬರುತ್ತಲ್ಲ, ಅವಾಗ ನಿಮಗೆ ಗೊತ್ತಾಗತ್ತೆ ಯಾವ ಲೊಕೇಶನ್ನು, ಎಲ್ಲಿ ಹೋಗಿದ್ವಿ, ಯಾವ್ಯಾವ ಥರ ಡ್ರೆಸ್ ಹಾಕ್ಕೊಂಡಿದ್ದೆ ನಾನು, ಹೆಂಗೆ ನಾನು ಹೆಂಗೆ ರೆಡಿ ಆಗಿದ್ದೆ, ಸೋಮು ಹೆಂಗೆ ರೆಡಿ ಆಗಿದ್ರು ಎಲ್ಲ ನಿಮಗೆ ಅದರಲ್ಲಿ ಗೊತ್ತಾಗತ್ತೆ. ಓಕೆ, ಸೊ ಮನೆ ಹತ್ರ ಹೋಗ್ತಿದ್ದೀನಿ, ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಹಾಯ್ ಗಾಯ್ಸ್. ಸೊ ಇವಾಗ ನಾನು ಜೋಳ ತಿನ್ನಕ್ಕೆ ಅಂತ ಬಂದಿದ್ದೀನಿ. ಇಲ್ಲಿದೆ ನೋಡಿ ಜೋಳ, ಜೋಳ ಮತ್ತು ಒಂದು ಎಳ್ನೀರು. ಸೋಮು ಇಲ್ಲಿ ನಿಂತಿದ್ದಾರೆ. ಸೊ ಎಳ್ನೀರು ಕುಡಿಬೇಕು, ತುಂಬ ಒಳ್ಳೇದಲ್ವಾ, ಅದಕ್ಕೋಸ್ಕರ ಕಾರ್ ಹತ್ರ ಹೋಗೋಣ. ಎಳೆದು ಎಳೆದಿರಲಿ. ಹಿಂಗೆ ಫುಲ್ ನಾನು ಯಾವಾಗಲೂ ಇಲ್ಲೇ ಬರೋದು. ಸೊ ತಗೊಳ್ತಾ ಇದ್ದೀನಿ. ಇರಲಿ ಮೀಡಿಯಂ. ನೀವು ತಿಂದ್ರಾ? ನಾ ತಿಂದೆ. ಅದು ಇದೆ ಮನ್ಸಿದ್ಯಾ ಜಿಂಬಲ್ ಇರ್ತಾವೆ? ಮಧ್ಯಾಹ್ನ ಮಧ್ಯಾಹ್ನದವ್ರಿಗೆ ಇರ್ತಾರ? ಬೆಳಗ್ಗೆ ತಿಂಡಿ ಸಿಗುತ್ತೆ. ಬಟ್ ಎಷ್ಟು ಜನ ಬರ್ತಾರೆ ನೋಡಿ ಅಲ್ಲಿ. ಅಲ್ಲ ಅಪಾರ್ಟ್ಮೆಂಟ್ ಅವರು ಬೇರೆ ಏನು ಸಿಗಲ್ವಲ್ಲ ಇಲ್ಲಿ. ಮತ್ತೆ ಏನು ಗೊತ್ತಾ, ನಾನು ಮೊನ್ನೆ ಫೋಟೋಶೂಟ್ಗೆ ಹೋದಾಗ ನಾ ಹೇಳಿದ್ನಲ್ಲ ಸಿಕ್ಕಾಪಟ್ಟೆ ಬಿಸಿಲು ಬರ್ತಾ ಇತ್ತು ಮಧ್ಯಾಹ್ನ ಅಂತ. ಸೊ ಸ್ವಲ್ಪ ಸ್ಕಿನ್ ಕೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಚಾರ್ಕೋಲ್ ಪೀಲ್ ಮಾಸ್ಕು, ನೀವು ನೋಡಿರ್ತೀರಾ ನಂದು ಹಳೆ ವ್ಲಾಗಲ್ಲೆಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ ಸುಮಾರು, ಯಾರು ನೋಡಿಲ್ಲ ಇದ್ರಲ್ಲಿ ನೋಡ್ಕೊಳ್ಳಿ. ಸೊ ಇದೇನು ಮಾಡುತ್ತೆ ಅಂತ ಹೇಳಿದ್ರೆ, ಇದು ಪ್ರಮೋಷನಲ್ ವಿಡಿಯೋ ಅಲ್ಲ, ಸೊ ಮೊದಲೇ ಹೇಳ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಹೆಲ್ಪ್ ಆಗ್ಬೋದು. ಮೋಸ್ಟ್ಲಿ ಯಾರೆಲ್ಲ ಫೇಸಲ್ಲಿ ತುಂಬ ಚಿಕ್ಕ ಚಿಕ್ಕ ಕೂದಲಿರುತ್ತೆ ಗೊತ್ತಾ, ಕಾಣೋದೇ ಇಲ್ಲ, ಕೆಲವ್ರಿಗಿದು ಕೆನ್
ಇಂಚು ತರ ಇರುತ್ತೆ, ಅದು ಗೊತ್ತೇ ಆಗಲ್ಲ ನಿಮಗೆ ಸ್ಕಿನ್ನು. ಆದರೆ ವ್ಯಾಕ್ಸ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಇಷ್ಟೊಂದು ಇತ್ತ ನನ್ನ ಫೇಸಲ್ಲಿ ಕೂದಲು ಅಂತ. ಸೊ ಕೆಲವರು ರೇಸರ್ನ ಯೂಸ್ ಮಾಡಿ ರಿಮೂವ್ ಮಾಡ್ತಾರೆ, ನಾನು ಕೂಡ ಮಾಡ್ತೀನಿ ಅದನ್ನು. ಇದನ್ನು ಕೂಡ ಮಾಡ್ತೀನಿ ನಾನು, ಬಿಕಾಸ್ ಇದು ವೈಟ್ ಏಡ್ಸ್ ಮತ್ತು ಬ್ಲ್ಯಾಕ್ ಏಡ್ಸ್ ಏನಾದರೂ ಇದ್ದರೆ ಅದನ್ನು ಕೂಡ ರಿಮೂವ್ ಮಾಡುತ್ತೆ, ಅಷ್ಟು ಸ್ಟ್ರಾಂಗ್ ಇದೆ ಇದು. ಒಂದ್ಸಲ ಇದು ಡ್ರೈ ಆಯಿತು ಅಂದರೆ ಸ್ಕಿನ್ ಮೇಲೆ ನಿಮಗೆ ಅದನ್ನು ಪೀಲ್ ಮಾಡೋದಕ್ಕೇ ತುಂಬ ಕಷ್ಟ ಆಗುತ್ತೆ, ಒಂಥರ ಉರಿಯತ್ತೆ ಸ್ಕಿನ್ನೆಲ್ಲ, ಅಷ್ಟು ನಿಮಗೆ ಸ್ಟ್ರಾಂಗ್ ಆಗಿದ್ದು. ನಮ್ಮ ಸ್ಕಿನ್ನಲ್ಲಿರೋವಂಥ ಹೇರು, ಚಿಕ್ಕ ಚಿಕ್ಕ ಹೇರು ಮತ್ತು ಬ್ಲ್ಯಾಕ್ ಏಡ್ಸು, ವೈಟ್ ಏಡ್ಸ್ನ ಇದು ರಿಮೂವ್ ಮಾಡುತ್ತೆ. ಓಕೆ, ಸೊ ಇಲ್ಲಿ ನಾನು ಇದನ್ನು ತಿಕ್ಕಾಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ನಿಮಗೆ ಅಮೆಝಾನಲ್ಲೆಲ್ಲ ಸಿಗತ್ತೆ, ನಾನು ಬೇಕಾದರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಒಂದ್ಸಲ ಚೆಕ್ ಮಾಡಿ ಅದನ್ನು. ಮತ್ತು ಕಾಮೆಂಟಲ್ಲಿ ಕೇಳಬೇಡಿ ಲಿಂಕ್ ಕೊಡಿ ಲಿಂಕ್ ಕೊಡಿ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸ್ ಎಲ್ಲಿರುತ್ತೆ ಅಂತ ಹೇಳಿದ್ರೆ ನೀವು ವಿಡಿಯೋ ಕೆಳಗಡೆ ಒಂದು ನಿಮಗೆ ಸಬ್ಸ್ಕ್ರೈಬ್ ಬಟನ್ ಮೇಲ್ಗಡೆ ಸಿಗತ್ತೆ, ಅದು ಡಿಸ್ಕ್ರಿಪ್ಷನ್ ಬಾಕ್ಸು, ಓಪನ್ ಮಾಡಿ ಅದನ್ನು. ಓಪನ್ ಮಾಡಿದ್ರೆ ನಿಮಗೆ ಆರಾಮ್ಸೆ ಸಿಗತ್ತೆ. ಸೊ ಇಲ್ಲಿ ನೋಡು ನಾನು ಅಪ್ಲೋಡ್ ಮಾಡಿದ್ದೀನಿ, ಅಲ್ಲೊಂದು ಚಿಕ್ಕ ಒಂದು ಈ ರೈಟ್ ಮಾರ್ಕ್ ಥರ ಕಾಣ್ತಿದೆಯಲ್ಲ ಅದೇ ಡಿಸ್ಕ್ರಿಪ್ಷನ್ ಬಾಕ್ಸು, ಅದರಲ್ಲಿ ಓಪನ್ ಮಾಡಿ ನಿಮಗೆ ಸಿಗತ್ತೆ ಆಯಿತಾ. ಸೊ ಇದನ್ನು ಇವಾಗ ನಾನು ಕಂಪ್ಲೀಟಾಗಿ ಫೇಸ್ ಫುಲ್ಲು ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ತಿಕ್ಕಾಗಿ ಅಪ್ಲೈ ಮಾಡಿದ್ರೇ ಒಳ್ಳೆಯದು, ನಿಮಗೆ ಪೀಲ್ ಮಾಡುವಾಗ ನೀಟಾಗಿ ನೀವು ಎಲ್ಲದನ್ನೂ ರಿಮೂವ್ ಮಾಡ್ಬೋದು. ಸ್ವಲ್ಪ ತೆಳ್ಳಗೆ ಅಪ್ಲೈ ಮಾಡಬೇಡಿ, ತೆಳ್ಳಗೆ ಅಪ್ಲೈ ಮಾಡಿದ್ರೆ ಬೇಗ ಒಣಗೋಗುತ್ತೆ ಆ್ಯಂಡ್ ಅಷ್ಟೊಂದು ಎಫೆಕ್ಟಿವ್ ಆಗಿ ನೀವು ಪೀಲ್ ಮಾಡಿದ್ರೂ ವೈಟ್ ಏಡ್ಸು ಬ್ಲ್ಯಾಕ್ ಏಡ್ಸು ಬರಲ್ಲ, ಅದಕ್ಕೋಸ್ಕರ. ಸೊ ಫುಲ್ ಫೇಸ್ಗೆ ಅಪ್ಲೈ ಮಾಡಿ, ಯಾರಿಗೆ ಫುಲ್ ಫೇಸ್ ಏನು ಬೇಡ ನನಗೆ ಅಂತ ಹೇಳಿದ್ರೆ ನೋಸ್ ಮೇಲೆ ಅಥವಾ ಈ ಗಲ್ಲದ ಹತ್ರ ಅಲ್ಲೆಲ್ಲ ನೀವು ಮಾಡ್ಬೋದು. ಇವಾಗ ಡ್ರೈ ಆಗಿದೆ, ನಾನು 10 ಮಿನಿಟ್ಸ್ ಬಿಟ್ಬಿಟ್ಟೆ ಫೋನಲ್ಲಿ ಮಾತಾಡ್ಕೊಂಡು 10-12 ಮಿನಿಟ್ಸ್ ಆಗೋಗಿತ್ತು, ತುಂಬ ಡ್ರೈ ಆಗೋಗಿದೆ, ತೆಗಿಯೋಕ್ಕೆ ಕಷ್ಟ ಆಗ್ತಿತ್ತು ನನಗೆ. ಇದನ್ನು ಸ್ಲೋ ಆಗಿ ತೆಗಿಬೇಡಿ ದಯವಿಟ್ಟು, ನಮಗೆ ತುಂಬ ಪೇಯ್ನ್ ಆಗುತ್ತೆ. ಬೇಗ ಫಾಸ್ಟಾಗಿ ರಿಮೂವ್ ಮಾಡಿಬಿಡ್ಬೇಕು ನೀವು ಇದನ್ನು. ಸ್ವಲ್ಪ ಪೇಯ್ನ್ ಅಂತ ಅನಿಸ್ಬೋದು, ಯಾಕಂದರೆ ಆ ಹೇರ್ ಎಲ್ಲ ಇರುತ್ತಲ್ವ, ಚಿಕ್ಕ ಚಿಕ್ಕ ಹೇರು ಅದೆಲ್ಲ ಬರುತ್ತೆ. ಸೊ ಸ್ಪೀಡಾಗೆ ತಕ್ಕೊಂಡು ಹೋಗಿ ಆರಾಮಾಗಿ ಬರುತ್ತೆ, ಮತ್ತು ತೆಗಿಯೋಕ್ಕೆ ಬರ್ತಿಲ್ಲ ಅನ್ನೋ ಥರ ಏನಿರಲ್ಲ. ನಿಮ್ಗೆ ಹಂಗೂ ತೀರಾ ನನಗಿದನ್ನು ಆಗ್ತಾನೇ ಇಲ್ಲಪ್ಪ ಅನ್ನೋ ಥರ ಏನಾದ್ರು ಇದ್ದರೆ ಹೋಗಿ ಡೈರೆಕ್ಟಾಗಿ ಫೇಸ್ ವಾಶ್ ಮಾಡಿ ಅಷ್ಟೇ, ಎಲ್ಲ ಹೋಗುತ್ತೆ. ಬಟ್ ಫೇಸ್ ವಾಶ್ ಮಾಡಿದ್ರೆ ಏನು ಯೂಸ್ ಇಲ್ಲ. ಓಕೆ, ಇದು ಈ ರೀತಿ ಪೀಲ್ ಮಾಡೋದೇ ನಮ್ಮ ಸ್ಕಿನ್ನಲ್ಲಿರೋವಂಥ ಅದು ಡೆಡ್ ಸ್ಕಿನ್ಸ್ ಎಲ್ಲ ಹೊರಗೆ ಬರಲಿ ಅಂತಲೇ. ಸೊ ಆದಷ್ಟು ಪೇಷನ್ಸಿಂದ ಇದನ್ನು ರಿಮೂವ್ ಮಾಡಬೇಕು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಬಟ್ ಇದು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗ್ತಿಲ್ಲ, ಬಟ್ ಸ್ಟಿಲ್ ಇನ್ನೂ ಕಂಟಿನ್ಯೂ ಮಾಡ್ತಿದ್ದೀನಿ ನೋಡಿ. ಅದರಲ್ಲಿ ನಾನು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ತೋರಿಸ್ತೀನಿ, ಎಷ್ಟು ಸಣ್ಣ ಸಣ್ಣ ಹೇರು ನಿಮಗೆ ಗೊತ್ತೇ ಆಗಲ್ಲ ಅದೆಲ್ಲ ಬಂದಿರುತ್ತೆ. ಈಗ ಇದರಲ್ಲಿ ನೋಡ್ಬೋದು ನೀವು ಎಷ್ಟು ಸಣ್ಣ ಸಣ್ಣ ಹೇರ್ ಬಂದಿದೆ ಅಂತ. ಸೊ ಅದೆಲ್ಲ ಡೆಡ್ ಸ್ಕಿನ್ ಒಳಗಿರುತ್ತೆ, ನಮಗೆ ಗೊತ್ತಿರಲ್ಲ ಅಷ್ಟೇ. ನಮ್ಮ ಸ್ಕಿನ್ ಕ್ಲಿಯರ್ ಆಗಿದೆ ಅಂತ ನಾವು ಅಂದ್ಕೊತೀವಿ, ಬಟ್ ತುಂಬ ಚಿಕ್ಕ ಚಿಕ್ಕ ಹೇರು, ಬ್ಲ್ಯಾಕ್ ಏಡ್ಸು, ವೈಟ್ ಏಡ್ಸ್ ಎಲ್ಲ ಇರುತ್ತೆ ಅಷ್ಟೇ ಆಯಿತಾ. ಸೊ ನೀವು ಇಲ್ಲೇ ನೋಡ್ಬೋದು, ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಎಲ್ಲ ವೈಟ್ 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 ಕಾಣಿಸ್ತಾ ಇದೆ. ಸೊ ಆಲ್ಮೋಸ್ಟ್ ನಾನೆಲ್ಲ ರಿಮೂವ್ ಮಾಡಿದ್ದೀನಿ, ತುಂಬ ಕಷ್ಟನೇ ಆಯಿತು ಸ್ವಲ್ಪ ನನಗೆ ರಿಮೂವ್ ಮಾಡೋದಿದ್ದು, ಯಾಕೆಂದರೆ ಇವಾಗ ನಮ್ಮ ಸ್ಕಿನ್ಗಳು ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಆಗೋಗಿರುತ್ತೆ, ಏನು ಜಾಸ್ತಿ ಹಾರ್ಷಾಗೇನು ಯೂಸ್ ಮಾಡೋದಕ್ಕಾಗಲ್ಲ. ಆ್ಯಂಡ್ ನಂಗೆ ಸುಮಾರು ಜನ ನೀವು ಕೇಳ್ತಾ ಇದ್ರಿ ಅಂಡರ್ ಆರ್ಮ್ಸ್ ಎಲ್ಲ ತುಂಬ ಡಾರ್ಕ್ ಆಗುತ್ತಾ ಪ್ರೆಗ್ನೆನ್ಸಿನಲ್ಲಿ ಅಂತ. ಖಂಡಿತ ಆಗುತ್ತೆ, ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುತ್ತಲ್ವಾ. ಸೊ ಅಂಡರ್ ಆರ್ಮ್ಸ್ ಡಾರ್ಕ್ ಆಗುತ್ತೆ, ನೆಕ್ ಹತ್ರ ಡಾರ್ಕ್ ಆಗುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಅಂಡರ್ ಆರ್ಮ್ಸ್ ತುಂಬ ಡಾರ್ಕ್ ಆಗಿದೆ, ಬಟ್ ನೆಕ್ ಹತ್ರ ಏನು ಅಷ್ಟೊಂದು ಡಿಫ್ರೆನ್ಸ್ ಅಂತ ಅನ್ನಿಸ್ತಿಲ್ಲ ನನಗೆ. ಕಂಪ್ಯಾರಿಟಿವ್ಲಿ ನಾನು ನನ್ನ ಫ್ರೆಂಡ್ಸ್ನೆಲ್ಲ ನೋಡಿದ್ದೀನಲ್ವಾ, ಅಷ್ಟೊಂದು ನನಗೆ ಡಾರ್ಕ್ ಅಂತ ಅನ್ನಿಸ್ತಿಲ್ಲ. ಆ್ಯಂಡ್ ನಮ್ಮನೇಲಿರೋರಿಗೂ ನಾನು ಕೇಳ್ತಾ ಇರ್ತೀನಿ ಏನಾದ್ರು ಡಿಫ್ರೆನ್ಸ್ ಆಗ್ತಿದ್ದೀನ ನಾನು ಹೇಳಿ ಹೇಳಿ ಅಂತ.
ಬಟ್ ಏನು ಆ ಥರ ಅವರು ಡೈಲಿ ನೋಡ್ತಾರಲ್ವಾ ನನ್ನನ್ನು, ಸೊ ಅಷ್ಟೊಂದೇನು ಏನು ಡಿಫ್ರೆನ್ಸ್ ಏನಿಲ್ಲ, ಹೊಟ್ಟೆ ಮಾತ್ರ ದಪ್ಪ ಆಗ್ತಾ ಇದೆ ಅಷ್ಟೇ. ಸೊ ಆ ಥರ ನಾನು ಆರಾಮಾಗಿದ್ದೀನಿ. ನನಗೆ ನೆಕ್ಸ್ಟ್ ಮಂತು ಯಾವಾಗತ್ತೋ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ಪಾಪುನ ನೋಡೋದಕ್ಕೆ. ನನ್ನ ಸೀಮಂತ ಫಂಕ್ಷನ್ ಎಲ್ಲ ಆದಮೇಲೆ ಐ ಆಮ್ ಸೂಪರ್ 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 ಎಕ್ಸೈಟೆಡ್ ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಸೊ ಇನ್ನೇನು ಇನ್ನೊಂದು 6 ದಿನ ಇದೆ ಅಷ್ಟೇ ನನ್ನ ಸೀಮಂತ ಫಂಕ್ಷನ್ಗೆ, 6 ದಿನನ ಸಾರಿ 5 ದಿನ ಇದೆ ಅಷ್ಟೇ. ಸೊ ಎಲ್ಲ ಚೆನ್ನಾಗಿ ಪ್ರಿಪ್ರೇಷನ್ ಆಗಿದೆ, ಎಲ್ಲದನ್ನು ತೊಗೊಂಡು ಬಂದಿದ್ದೀವಿ. ಇನ್ನೇನಿದ್ರು ಫಂಕ್ಷನ್ ದಿನ ನಾನು ರೆಡಿ ಆಗೋದಷ್ಟೇ. ಹ್ಞೂ, ಓಕೆ. ಹೋಪ್ ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆ ಡ್ರೆಸ್ ಡೀಟೇಲ್ಸು, ಫೋಟೋಗ್ರಾಫರ್ ಡೀಟೇಲ್ಸು, ನನ್ನ ಮೆಹೆಂದಿ ಆರ್ಟಿಸ್ಟ್ ಡೀಟೇಲ್ಸು, ಮತ್ತು ನಾನು ಏನೇನು ಪ್ರತಿಯೊಂದು ನೀವು ಅವತ್ತು ಈವೆಂಟ್ ನೋಡಿದ್ಮೇಲೆ ನಿಮ್ಗೆ ಏನೇನು ಇನ್ಫಾರ್ಮೇಷನ್ ಬೇಕು ಪ್ರತಿಯೊಂದನ್ನು ಇನ್ನೊಂದು ವ್ಲಾಗಲ್ಲಿ ಅಪ್ಲೋಡ್ ಮಾಡಿ. ಓಕೆ ಗಾಯ್ಸ್, ಮತ್ತೊಂದು ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನೀವೆಲ್ಲರೂ ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಿಮಗೆ ನನ್ನ ಕಂಟೆಂಟ್ ಎವ್ರಿ ಡೇ ಅಪ್ಲೋಡ್ ಮಾಡ್ತಾ ಇರೋದು ಇಷ್ಟ ಆದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನು ಪ್ರೆಸ್ ಮಾಡಿ. ಓಕೆ, ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಟೇಕ್ ಕೇರ್, ಲವ್ ಯು ಆಲ್.